ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಸೊ ನಮ್ಮದು ಒಂದು ಅಕ್ಕಿನ ಜೋಡಿ ಮಾಡಬೇಕಾಗಿತ್ತು. ಸೊ ಅಂದರೆ ಈಗ ಸಪ್ರೇಟ್ ಇರೋ ಮೇಲ್ ಒಂದು ಫೀಮೇಲನ್ನು ಜೋಡಿ ಮಾಡಬೇಕಾಗಿತ್ತು. ಸೊ ನಾನು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಜೋಡಿ ಮಾಡೋದಕ್ಕೆ, ಕೇಜ್ ಮೇಕಿಂಗು. ಸೊ ಕೇಜ್ ಆಲ್ರೆಡಿ ಮಾಡ್ಕೊಂಡಿದ್ದೀನಲ್ವಾ, ಸೊ ಅದರಲ್ಲಿ ಯಾವ ರೀತಿ ಜೋಡಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಜಸ್ಟ್ ಒಂದು ದಿವಸದಲ್ಲಿ ನಾವು ಜೋಡಿ ಮಾಡ್ಕೊಬೋದು ಫ್ರೆಂಡ್ಸ್, ಆರಾಮಾಗಿ ಜೋಡಿ ಮಾಡ್ಕೊಬೋದು. ಸೊ ಓಕೆ, ಅದನ್ನೆಲ್ಲ ಕಂಪ್ಲೀಟಾಗಿ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಸಹ ನನ್ನ ಫಾಲೋ ಮಾಡ್ಬೋದು. ಸೊ ಅಲ್ಲೂ ಸಹ ನೀವು ಮೆಸೇಜ್ ಮಾಡಿದರೆ 100% ರಿಪ್ಲೈ ಕೊಡ್ತೀನಿ. ಸೊ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ಯಾವುದ್ರಲ್ಲಾದರೂ ಮೆಸೇಜ್ ಮಾಡಿ, ಅದರಲ್ಲಿ ಸಹ ಫಾಲೋ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಓಕೆ, ಈಗ ನೋಡ್ಬೋದು ಇಲ್ಲಿ. ಸೊ ಯಾವುದನ್ನಪ್ಪ ಜೋಡಿ ಮಾಡ್ತೀನಿ ಅಂದರೆ, ನಮ್ಮ ಚೀನಿ ಮೇಲಿದೆ ಅಲ್ವಾ, ಸೊ ಚೀನಿ ಮೇಲ್ನ ಮತ್ತು ಇಲ್ಲೊಂದು ಫೀಮೇಲ್ ಇದೆಯಲ್ಲ ಹೊಸದು. ಸೊ ಇವೆರಡು ಚೀನಿ ಫೀಮೇಲ್ ಇದನ್ನು. ಸೊ ಎರಡೂ ಚೀನಿನ ಜೋಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಇವೆರಡು ಇನ್ನೂ ಕಂಪ್ಲೀಟಾಗಿ ಜೋಡಿ ಆಗಿಲ್ಲ. ಇವೆರಡನ್ನೂ ಜೋಡಿ ಮಾಡೋಣ ಅಂದ್ಕೊಂಡಿದ್ದೆ. ಇವತ್ತು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ನಾನು ಯಾವ ರೀತಿ ಜೋಡಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅಂದರೆ ಇದು ನೈಟ್ ಟೈಮ್ ವೀಡಿಯೋ ಶೂಟ್ ಮಾಡ್ತಾಯಿರೋದು. ಸೊ ಈ ನೈಟೇ ಕೇಜ್ಗೆ ಹಾಕ್ತೀನಿ ಮತ್ತು ಮಾರ್ನಿಂಗು ಅವೆರಡನ್ನೂ ಬಿಡ್ತೀನಿ. ಸೊ ನಿಮಗೆ ಲೈವಾಗಿ ಮಾರ್ನಿಂಗ್ ಸಹ ವೀಡಿಯೋ ಹಿಡಿತೀನಿ. ಸೊ ಯಾವ ರೀತಿ ಮಾಡಬೇಕು ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಎಷ್ಟು ಈಸಿಯಾಗಿ ಜೋಡಿ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಬಟ್ ನೀವು ಈಸಿಯಾಗಿ ಜೋಡಿ ಮಾಡಬೇಕಂದ್ರೆ ಒಂದೊಂದು ನೆನಪು ಇಟ್ಕೊಳ್ಳಿ. ಮೇಲು ಮತ್ತು ಫೀಮೇಲ್ ಎರಡು ಮಸ್ತಿನಲ್ಲಿದ್ರೇ ಬೇಗನೆ ಜೋಡಿ ಮಾಡೋದಕ್ಕಾಗೋದು. ಈಗ ಮೇಲ್ ಮಸ್ತಿನಲ್ಲಿದೆ, ಫೀಮೇಲ್ ಮಸ್ತಿನಲ್ಲಿಲ್ಲ ಅಂದರೆ ಜೋಡಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇಲ್ಲ ಫೀಮೇಲ್ ಮಸ್ತಿನಲ್ಲಿರುತ್ತೆ, ಮೇಲ್ ಮಸ್ತಿನಲ್ಲಿರೋದಿಲ್ಲ, ಅಂಥ ಟೈಮಲ್ಲಿ ಜೋಡಿ ಆಗೋದು ಕಷ್ಟ ಆಗುತ್ತೆ. ಎರಡೂ ಮಸ್ತಿನಲ್ಲಿದ್ದರೆ ನಾವು ಆರಾಮಾಗಿ ಬೇಗ ಜೋಡಿ ಮಾಡ್ಕೊಬೋದು. ಸೊ ಈಗ ಒಂದೊಂದು ಜೋಡಿ ಇರೋದಾದರೆ ಆರಾಮಾಗಿ ಅವೇ ಜೋಡಿ ಬಿತ್ಕೊತವೆ. ಸೊ ಈಗ ನಮ್ಮ ಹತ್ರ ನೋಡ್ಬೋದು ನೀವು, ಆಲ್ರೆಡಿ 9 ಪಾರಿವಾಳ ಇದೆ. ಸೊ ಇಂಥ ಟೈಮಲ್ಲಿ ಜೋಡಿ ಮಾಡೋದು ಕಷ್ಟ ಆಗುತ್ತೆ, ಯಾಕಂದರೆ ನನ್ನ ಹತ್ರ ಸಿಂಗಲ್ ಪಾರಿವಾಳಗಳು ಬೇರೆವೂ ಇದ್ದಾವೆ. ಅಂಥ ಟೈಮಲ್ಲಿ ನಮ್ಗೆ ಇಂಥದಕ್ಕಿಂಥದ್ದೇ ಜೋಡಿ ಬೀಳಬೇಕಂತ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅಂಥ ಟೈಮಲ್ಲಿ ಈ ರೀತಿ ಯೂಸ್ ಮಾಡ್ಕೊಳ್ಳಿ, ಆರಾಮಾಗಿ ಜೋಡಿ ಆಗುತ್ತೆ. ಸೊ ಈಗ ನೋಡ್ಬೋದು, ಈ ಬಾಕ್ಸ್ನ ಬಂದು ಈ ಸೈಡ್ ಕಟ್ಕೊಂಡಿದ್ದೀನಿ. ಸೊ ಇದನ್ನ ಯಾವ ರೀತಿ ಮಾಡೋದು ಪ್ರತಿಯೊಂದು ನಿಮಗೆ ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋನ ನೋಡಿ ಸೇಮ್ ಈ ರೀತಿ ನೀವು ಬಾಕ್ಸ್ ಮಾಡ್ಕೊಳ್ಳಿ. ಸೊ ತುಂಬ ಖರ್ಚೇನು ಬರೋದಿಲ್ಲ. ಸೊ ಸೆಂಟ್ರಲ್ ಮೆಶ್ ಬಂದಿದೆ, ಡೋರ್ಸು ಎಲ್ಲ ಕರೆಕ್ಟಾಗಿ ಇದೆ. ಸೊ ಈಗ ಮೇಲ್ನ ಫಿಮೇಲ್ನ ಅದ್ರಲ್ಲಿ ಬಿಟ್ಕೊಳ್ಳೋಣ. ಸೊ ಫಸ್ಟು ಮೇಲ್ನ ಎತ್ಕೊತೀನಿ. ಸೊ ಮೇಲ್ನ ಈ ಸೈಡ್ ಬಿಟ್ಕೊತೀನಿ, ಯಾಕಂದರೆ ಈ ಸೈಡ್ ಸ್ವಲ್ಪ ಅಗಲ ಇದೆ, ಅದರಿಂದಾಗಿ ಈ ಸೈಡ್ ಬಿಟ್ಕೊತೀನಿ. ಸೊ ಓಕೆ, ಮೇಲ್ನ ಬಂದು ಈ ಕಡೆ ಬಿಟ್ಕೊಂಡಿದ್ದೀನಿ. ಈಗ ಫಿಮೇಲ್ನ ಈ ಸೈಡ್ ಬಿಟ್ಕೊತೀನಿ. ಸೊ ಈ ರೀತಿ ಹೇಗೆ ವರ್ಕೌಟ್ ಆಗುತ್ತಪ್ಪ ಅಂತ ಹೇಳೋದಾದರೆ ನೋಡ್ಬೋದು, ಫಿಮೇಲ್ ಸಹ ಬಿಟ್ಟುಬಿಡ್ತೀನಿ. ಓಕೆ, ಈಗ ಫಿಮೇಲ್ನ ಆ ಸೈಡ್ ಬಿಟ್ಟಿದ್ದೀನಿ. ಈಗ ಮೇಲ್ ಆ್ಯಂಡ್ ಫಿಮೇಲ್ ಎರಡೂ ಮಸ್ತಿನಲ್ಲಿರ್ತವೆ, ಬಟ್ ಮೇಟಿಂಗ್ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಸಪ್ರೇಟ್ ಮಾಡ್ತೀರಿ. ಈ ರೀತಿ ಸಪ್ರೇಟ್ ಮಾಡಿದಾಗ ಒಂದಕ್ಕೊಂದು ಕಾಣಿಸ್ತಾ ಇರುತ್ತೆ, ಬಟ್ ಮೇಟಿಂಗ್ ಮಾಡ್ಕೊಳೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿ ವೆಯ್ಟ್ ಮಾಡಿಸಿ ಇದು ಮಾಡೋದ್ರಿಂದ ಬೇಗನೆ ಜೋಡಿ ಬೀಳ್ತವೆ. ಸೊ ಈ ರೀತಿ ಒನ್ ಡೇ ಇಲ್ಲ ಒಂದು ನೈಟ್ ಫುಲ್ಲು ಜೋಡಿ ಮಾಡಿಬಿಡಿ. ಅಂದರೆ ಒಂದು ನೈಟ್ ಫುಲ್ಲು ಜೊತೆಯಲ್ಲಿ ಕೂಡ ಹಾಕಿ, ಮತ್ತು ನೆಕ್ಸ್ಟ್ ಡೇ ಇವೆರಡನ್ನೂ ಮಾತ್ರ ಔಟ್ಸೈಡ್ ಬಿಡಿ. ಸೊ ಆದಷ್ಟು ಬೇಗನೆ ಪೇರ್ ಆಗೋಗುತ್ತೆ. ಸೊ ನಾನೀಗ ನೈಟ್ ಇವೆರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ಸೊ ಮಾರ್ನಿಂಗು ಇವೆರಡನ್ನೂ ಔಟ್ಸೈಡ್ ಬಿಟ್ಟು ತೋರಿಸ್ತೀನಿ ನಿಮಗೆ. ಸೊ ಒಂದೇ ದಿವಸದಲ್ಲಿ ಮಸ್ತಿ ಇದ್ದರೆ ಒಂದೇ ದಿವಸದಲ್ಲಿ ಜೋಡಿ ಆಗೋಗ್ತವೆ. ಸೊ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋ ಅಷ್ಟೇ ಇಲ್ಲ. ಸೊ ಓಕೆ, ಈಗ ಇವೆರಡು ಇಲ್ಲಿ ಬಿಟ್ಟಿದ್ದೀನಿ. ಸೊ ನಾನಿರೋದಕ್ಕೆ ಅದೇನು ಕೂಗ್ತಾ ಇಲ್ಲ ಮೇಲು. ಗುಟ್ರಕ್ಕೆ ಹಾಕಿದ್ರೇ ಮೇಲು, ಮಸ್ತಿಗಿನಲ್ಲಿ ಫೀಮೇಲ್ ಇದ್ರೂ ಗೊತ್ತಾಗೋದು. ಸೊ ಓಕೆ, ಇವೇನೋ ಗುಟ್ರಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ನೈಟ್ ಟೈಮು ಲೈಟ್ ಬೇರೆ ಹಾಕಿದ್ದೇನಲ್ವ, ಹೊಸ ಜಾಗ ಇರೋದ್ರಿಂದ ಈ ರೀತಿ ಇದು ಮಾಡ್ತಾಯಿದೆ ಅಷ್ಟೇ. ಸೊ ಅವು ಸರಿ ಹೋಗ್ತವೆ, ಯಾಕಂದರೆ ಈಗ ನಾನು ಹೋದ್ಮೇಲೆ ಏನಾದರೂ ಗುಟ್ರಕ್ಕೆ ಹಾಕುತ್ತೆ. ಸೊ ಈ ರೀತಿ ಒನ್ ಡೇ ಬಿಡ್ರಿ, ಇಲ್ಲಾಂದರೆ ಒಂದು ನೈಟ್ ಫುಲ್ಲು ಈ ರೀತಿ ಬಿಡಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಎರಡನ್ನೂ ಒಂದು ಹತ್ರ ರಿಲೀಸ್ ಮಾಡಿ. ಯಾವ ಪಾರಿವಾಳಗಳ ಜೊತೆಲಿ ಬಿಡಬೇಡಿ, ಅಂಥ ಟೈಮಲ್ಲಿ ಈಸಿಯಾಗಿ ಜೋಡಿ ಆಗ್ತವೆ. ಸೊ ಈಗ ನಿಮಗೆ ನೋಡ್ಬೋದು, ನಾನೀಗ ನಿಮ್ಮ ಮುಂದೆ ಎರಡನ್ನೂ ಒಂದು ಬಾಕ್ಸಲ್ಲಿ ಹಾಕಿದ್ದೀನಿ, ಅಂದರೆ ಜೋಡಿ ಮಾಡೋ ಬಾಕ್ಸಲ್ಲಿ ಹಾಕಿದ್ದೀನಿ. ಸೊ ನೆಕ್ಸ್ಟು ಮಾರ್ನಿಂಗ್ ಬಿಟ್ಟಾಗ ಅವು ಜೋಡಿ ಆಗಿದಾವ ಇಲ್ಲ ಅಂತ ಮಾರ್ನಿಂಗ್ ಗೊತ್ತಾಗುತ್ತೆ. ಅಕಸ್ಮಾತ್ ಮಾರ್ನಿಂಗ್ ಏನಾದರೂ ಜೋಡಿ ಆಗಿಲ್ಲ ಅಂತ ಕನ್ಫರ್ಮ್ ಆದರೆ ನೆಕ್ಸ್ಟ್ ಡೇನು ಮತ್ತೆ ಇದೇ ರೀತಿ ಮಾಡ್ತಾಯಿರಿ, ಅದು ಜೋಡಿ ಆಗೋರು. ಸೊ ಆರಾಮಾಗಿ ಜೋಡಿ ಮಾಡ್ಕೊಬೋದು. ಮಸ್ತಿನಲ್ಲಿದ್ದರೆ ಒಂದೇ ದಿವಸಕ್ಕೆಲ್ಲ ಜೋಡಿ ಮಾಡ್ಕೊಬೋದು. ಸೊ ಓಕೆ, ವಿಡಿಯೋ ಬಂದು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಮತ್ತು ಅಂದರೆ ವಿಡಿಯೋ ನಾನು ನೈಟ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಬಟ್ ನಿಮಗೆ ಕಂಟಿನ್ಯೂ ನೆಕ್ಸ್ಟ್ ಬರ್ತಾ ಇರುತ್ತೆ.
ಸೊ ಮಾರ್ನಿಂಗ್ದು ಕಂಟಿನ್ಯೂ ಆಗುತ್ತೆ ಇದರಲ್ಲೇ. ಸೊ ನೀವು ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವೇನೋ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈಗ ಮಾರ್ನಿಂಗ್ ಟೈಮ್ ಈಗ ನೋಡ್ಬೋದು ಇವೆರಡನ್ನೂ ಆಚೆ ಕಡೆಗೆ ಬಿಟ್ಟಿದ್ದೀನಿ. ಬಟ್ ಏನಾಯ್ತಪ್ಪ ಅಂದರೆ ನಾನು ವೀಡಿಯೋ ಇಡೋದು ಮರ್ತೋದೆ. ಎಲ್ಲ ಪರಲೋಗ್ಲಿ ಬಿಟ್ಟಂಗೆ ಅದನ್ನ ಆಚೆ ಕಡೆಗೆ ಬಿಟ್ಟುಬಿಟ್ಟೆ. ನೋಡಿದ್ರೆ ಅವು ಸ್ನಾನ ಮಾಡಿಬಿಟ್ಟು, ಸೊ ಅದರಿಂದಾಗಿ ವೀಡಿಯೋ ಕರೆಕ್ಟಾಗಿ ಹಿಡಿಯೋಕ್ಕಾಗಲಿಲ್ಲ. ಬಟ್ ಇವುಗಳ ಜೊತೆನೇ ಒಂದು ವೀಡಿಯೋ ಕ್ಲಿಪ್ ಹಾಕ್ತೀನಿ. ಸೊ ಅದನ್ನ ನೋಡ್ಕೊಬೋದು ನೀವು. ಜೋಡಿ ಆಗೋಗಿದ್ದಾವೆ. ಸೊ ಒಂದೇ ದಿವಸದಲ್ಲಿ ಜೋಡಿ ಆಗಿದ್ದಾವೆ ಇವು. ಸೊ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಇವಾಗ ತೋರಿಸೋದಕ್ಕೆ ಲೈವಾಗಿ ತೋರಿಸೋದಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಅವು ಸ್ನಾನ ಮಾಡಿದೆ. ಸೊ ಫೀಮೇಲ್ ನೋಡ್ಬೋದು ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದೆ. ಸೊ ಅದರಿಂದಾಗಿ ತೋರಿಸೋದಕ್ಕೆ ಆಗ್ತಾಯಿಲ್ಲ. ಸೊ ಬೋನಿಂದ ಐತೆ ಆಚೆ ಕಡೆಗೆ ಬಿಡೋದು, ಅವೆಲ್ಲ ವೀಡಿಯೋ ಮಿಸ್ಸಿಂಗ್ ಆಯಿತು. ಸೊ ಇರಲಿ, ನೆಕ್ಸ್ಟ್ ಟೈಮ್ ಯಾವುದಾದ್ರು ಜೋಡಿ ಹಾಕಿದ್ರೆ ಆವಾಗ ಅದನ್ನೆಲ್ಲ ಕ್ಲೀನಾಗಿ ತೋರಿಸ್ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ಇಷ್ಟೇ. ಸೊ ವೀಡಿಯೋ ಇಷ್ಟ ಆಗಿರೋ ಲೈಕ್ ಕೊಡಿ. ಸೊ ಈ ಟ್ರಿಕ್ಸ್ನ ಯೂಸ್ ಮಾಡಿ, ನಿಮಗೂ 100% ಆರಾಮಾಗಿ ಜೋಡಿ ಮಾಡ್ಬೋದು. ಸೊ ನಮ್ಮದೇ ಲೈವಾಗಿ ನೋಡಿದ್ದೀರ ನೀವು, ಇವಾಗ ಗೊತ್ತಾಗಿದೆ ಯಾವ ರೀತಿ ನಾನು ಜೋಡಿ ಮಾಡ್ತೀನಿ ಅಂತ. ಸೊ ನೋಡ್ಬೋದು ಫಿಮೇಲು ಮತ್ತೆ ಸ್ನಾನ ಮಾಡೋದಕ್ಕೆ ಬಂದಿದೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.